ಜೈ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣೆಯರಿಗೆ ಈ ಶರಣೆಯಿಂದ ಶರಣಾರ್ಥಿಗಳು. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಯ್ಯ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಯುವ ಪರಿ. ಲೋಕದ ಡೊಂಕನ್ನು ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ತಿದ್ದಿಕೊಳ್ಳಿ, ನಿಮ್ಮ ತನುವ ತಿದ್ದಿಕೊಳ್ಳಿ ಅಂತ ಹೇಳಿ ಲೋಕದಲ್ಲಿದ್ದಂತಹ ಕೆಟ್ಟು ಅನಿಷ್ಟ ಪದ್ಧತಿಗಳು, ಲಿಂಗ ತಾರತಮ್ಯ, ಜಾತಿ ತಾರತಮ್ಯ, ಮತಭೇದ, ಶ್ರೀಮಂತಿಕೆ ಬಡವ ಅನ್ನುವ ಒಂದು ತಾರತಮ್ಯವನ್ನು ಹೋಗಲಾಡಿಸಲು ಶ್ರಮಿಸಿದಂತಹ ಪ್ರಮುಖ ಭಾರತೀಯ ತತ್ವಜ್ಞಾನಿ, ಸಮಾಜ ಸುಧಾರಕ, ಕವಿ ಮತ್ತು ಲಿಂಗಾಯತ ಧರ್ಮದ ಸ್ಥಾಪಕ ಮಹಾನ್ ಚೈತನ್ಯ ಬಸವಣ್ಣನವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಕೂಡಲ ಸಂಗಮ ದೇವ ಅನ್ನುವ ಅಂಕಿತ ನಾಮವನ್ನಿಟ್ಟುಕೊಂಡು ಪ್ರಪಂಚದ ಡೊಂಕುಗಳನ್ನು, ಅನಿಷ್ಟ ಪದ್ಧತಿಗಳನ್ನು ತಿದ್ದಲಿಕ್ಕೆ ವಚನಗಳನ್ನು ಸೃಷ್ಟಿಸಿದಂತಹ ಮಹಾನ್ ಚೈತನ್ಯ ಬಸವಣ್ಣನವರು ಹುಟ್ಟಿದ್ದು 12ನೇ ಶತಮಾನದಲ್ಲಿ. ಇವರ ಕಾಲ ಬಂದ್ಬಿಟ್ಟು 1134ರಿಂದ 1196. 12ನೇ ಶತಮಾನದ ಪ್ರಮುಖ ಭಾರತೀಯ ತತ್ವಜ್ಞಾನಿ, ಸಮಾಜ ಸುಧಾರಕ, ಕವಿ ಮತ್ತು ಲಿಂಗಾಯತ ಧರ್ಮದ ಸ್ಥಾಪಕ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದ ಇವರು ಕಲಚೂರಿ ಅರಸರ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದರು. ಭಂಡಾರದ ಒಡೆಯರಾಗಿದ್ದರು. ವಚನ ಸಾಹಿತ್ಯದ ಮೂಲಕ ಸಮಾನತೆ, ಕಾಯಕ ಮತ್ತು ಭಕ್ತಿ ಮಾರ್ಗವನ್ನು ಬೋಧಿಸಿದ ಬಸವಣ್ಣನವರು ಸಾಮಾಜಿಕ ಕ್ರಾಂತಿಯ ಹರಿಕಾರರಾಗಿದ್ದರು. ನಾವು ನಮಗಿರುವ ಎರಡು ಕೈಯನ್ನು, ಬಲಗೈಯನ್ನು ಶ್ರೇಷ್ಠ, ಎಡಗೈಯನ್ನು ಶ್ರೇಷ್ಠ ಅಲ್ಲ ಅಂತ ಹೇಳಿ ನಾವು ಹೇಳ್ತೀವಿ. ಯಾಕೆಂದರೆ ಅದು ತ್ಯಾಜ್ಯ ವಸ್ತುವನ್ನು ತೊಳೆಯುತ್ತೆ ಅಂತ ಹೇಳಿ. ಆದರೆ ಆ ಶ್ರೇಷ್ಠವಲ್ಲದ ಕೈ, ಎಡಗೈಯ ಮೇಲೆ ಆತ್ಮಲಿಂಗವನ್ನು ಇಟ್ಟು ಬಲಗೈಯಿಂದ ಪೂಜಿಸುವಂತಹ ಶ್ರೇಷ್ಠತೆಯನ್ನು ನಮ್ಮ ಕೈಗೆ ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿ ಬಸವಣ್ಣನವರ ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಾನು ಅವರ ಕೆಲವು ಒಂದು ವಚನಗಳನ್ನು ಇಲ್ಲಿ ಹೇಳಬೇಕು ಅಂದ್ಕೊಂಡು ನಾನು ಈ ವಿಡಿಯೋ ಮಾಡಿದ್ದೀನಿ. ಬಸವಣ್ಣನವರ ವಚನಗಳಲ್ಲಿ ಸಾಮಾಜಿಕ ಸುಧಾರಣೆ ಇತ್ತು, ಅರ್ಥ ಇತ್ತು. ಮನುಷ್ಯ ತನ್ನ ಕೆಟ್ಟತನವನ್ನು ತಿದ್ದುಕೊಂಡು ಒಳ್ಳೆಯ ದಾರಿಯಲ್ಲಿ ನಡೆಯುವ ಬುದ್ಧಿಮಾರ್ಗತೆಯ ಬುದ್ಧಿವಾದವಿತ್ತು. ಅಂತಹ ಕೆಲವು ಆಯ್ದ ವಚನಗಳನ್ನು ನಿಮಗಾಗಿ ತಂದಿರುವೆ. ನನ್ನ ಈ ವಚನಗಳನ್ನು ಕೇಳಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಏನನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಹಾಗೂ ಶೇರ್ ಮಾಡಿ. ಕಾಯಕವೇ ಕೈಲಾಸ ಎಂಬುದು ನಿಜ. ನೀವು ಮಾಡುವ ಕೆಲಸದಲ್ಲಿ ದೇವರಿಲ್ಲದಿದ್ದರೆ ಆ ಕೆಲಸ ನಿಮಗೂ ಸಲ್ಲ, ದೇವರಿಗೂ ಸಲ್ಲ. ಕಾಯಕದಲ್ಲಿ ನಿರತನಾದರೆ ಹರನಲ್ಲಿ ನಿರತನಾದಂತೆ. ಕೂಡಲ ಸಂಗಮ ದೇವ. ದಯವಿಲ್ಲದ ಧರ್ಮವದು ಏತಕಯ್ಯ, ದಯವೇ ಬೇಕು ಸಕಲ ಜೀವಾತ್ಮರಲ್ಲಿ. ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ನಾನೊಬ್ಬನಲ್ಲ, ನಾವೆಲ್ಲರೂ ಒಂದೇ. ಬಸವಣ್ಣನೊಬ್ಬನಲ್ಲ, ಶಿವಶರಣರೆಲ್ಲರೂ ಒಂದೇ. ಕೂಡಲ ಸಂಗಮ ದೇವ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರೂ ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರೂ ದೇವರಲ್ಲ. ಸೇತುಬಂಧ, ರಾಮೇಶ್ವರ, ಕಾಶಿ, ಗೋಕರ್ಣ, ಕೇದಾರ ಮೊದಲಾದ ಪುಣ್ಯಕ್ಷೇತ್ರಗಳಲ್ಲಿಹ ದೇವರು ದೇವರಲ್ಲ. ತನ್ನ ತಾರೆಂದು ತಿಳಿದೆಡೆ ತಾನೇ ದೇವನೋಡ. ಅಪ್ರಮಾಣ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲಯ್ಯ ಕೂಡಲ ಸಂಗಮ ದೇವ. ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲ ನೆರೆದು, ಜೇನುತುಪ್ಪವ ಹೊಯ್ದೊಡೆ, ಸಿಹಿಯಾಗಬಲ್ಲುದೆ, ಕಹಿಯಾಗಲಲ್ಲುದೆ. ಶಿವಭಕ್ತರಲ್ಲದವರ ಕೋಡೆ ನುಡಿಯಲಾಗದು ಕೂಡಲ ಸಂಗಮ ದೇವ.
ಮಾಡಿ ಮಾಡಿ ಕೆಟ್ಟರೂ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೂ ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣಗಳುಳ್ಳೊಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಹುತ್ತವ ಬಡಿದರೆ ಉರಗ ಸಾವುದೇ, ಘೋರ ತಪವ ಮಾಡಿದರೇನು ಅಂತರಂಗ ಆತ್ಮಶುದ್ಧಿ ಇಲ್ಲದವರನೆಂತು ನಂಬುವನೆಯ ಕೂಡಲ ಸಂಗಮ ದೇವ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ನಮ್ಮ ಮನೆಯ ಮಗನೆಂದೆನಿಸಯ್ಯ. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವ ಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನರಿವಡೆ ಶರಣರ ಸಂಘವೇ ಮೊದಲು. ನೂರ ನೋದಿ ನೂರ ಕೇಳಿದಡೇನು, ಆಸೆ ಹರಿಯನು ರೋಷ ಬಿಡನು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚಾಚಮನಕ್ಕೆ, ಕುಲ ಒಂದೇ ತನ್ನ ತಾನರಿದವಂಗೆ, ಫಲ ಒಂದೇ ಪಡುದುರು ಶನಮುಕ್ತಿಗೆ, ನೆಲ ಒಂದೇ ನಿಮ್ಮನರಿದವಂಗೆ ಕೂಡಲ ಸಂಗಮ ದೇವ. ಅಂಕ ಕಂಡ ಕೋಲಾಸೆ ಮತ್ತೇ ಕಯ್ಯ, ಲೆಂಕ ಕಂಡ ಪ್ರಾಣದಾಸೆ ಮತ್ತೇ ಕಯ್ಯ, ಭಕ್ತ ಕಂಡ ತನುಮನದಾಸೆ ಮತ್ತೇ ಕಯ್ಯ, ನಿಮ್ಮ ಅಂಕೆಗೆ ಜಂಕೆಗೆ ಶಂಕಿಸಿದೆನಾದರೆ ಎನ್ನ ಲೆಂಕತನಕ್ಕೆ ಹಾನಿ ಕೂಡಲ ಸಂಗಮ ದೇವ. ಅಂಕ ಓಡಿದರೆ ತೆತ್ತಿಗಂಗೆ ಭಂಗವಯ್ಯ, ಕಾದಿಗೆಲಿಸಯ್ಯ ಎನ್ನನು ಕಾದಿಗೆಲಿಸಯ್ಯ ಕೂಡಲ ಸಂಗಮ ದೇವಯ್ಯ, ಎನ್ನ ತನು ಮನ ಧನದಲ್ಲಿ ವಂಚನೆಯಿಲ್ಲದೆ ಕಾಪಾಡಯ್ಯ. ಅಂಗದ ಮೇಲಣ ಲಿಂಗ ಹಿಂಗಿ ಬಂದ ಸುಖವ ನಾರಿಗರ್ಪಿಸುವೆ, ಹಿಂಗಲಾಗದು ಭಕ್ತಿ ಪಥಕ್ಕೆ ಸಲ್ಲದಾಗಿ ಕೂಡಲ ಸಂಗಮ ದೇವರ ಹಿಂಗಿ ನಿಂಗಿದಗುಳು. ಜಗತ್ತೆಂಬ ಯಂತ್ರದ ಹಾಗೆ ಅಜ್ಞಾನವೆಂಬ ತುಷವ ತೊಡಿಸಿ, ಅಹಂ ಮಮತೆಯಿಂದ ಸೊಕ್ಕಿನಿಕ್ಕ ಭಾರದ ಬಟ್ಟೆಯಲ್ಲಿ ಬರಸಿ, ಮಾಲಾರಿ ವಿನೋದಿಸಿದೆ ನೀ ಕೂಡಲ ಸಂಗಮ ದೇವ. ಜಜ್ಜನೇ ಜರಿದನು ಜಜ್ಜನೇ ಜರಿದೆ ನೋಡಯ್ಯ, ಬಿಬ್ಬನೇ ಬಿರಿದನು ಬಿಬ್ಬನೇ ಬಿರಿದೆ ನೋಡಯ್ಯ, ನಾನೊಬ್ಬನೇ ಉಳಿದೆ ಕೂಡಲ ಸಂಗಮ ದೇವ ನಿಮ್ಮ ಶರಣ ನಗಲಿದ ಕಾರಣಕ್ಕೆ. ಜನ್ಮ ಜನ್ಮಕ್ಕೆ ಹೋಗಲಿಯದೆ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ, ಲಿಂಗ ಜಂಗಮದ ಪ್ರಸಾದವ ತೋರಿ ಬದುಕಿಸಯ್ಯ ಕೂಡಲ ಸಂಗಮ ದೇವ. ಜನಿತಕ್ಕೆ ತಾಯಾಗಿ ಹೆತ್ತಳೂ ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಕಳೆಯೊಡೆಯನ್ನವಳಲ್ಲ ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಕೊಂಬಿನ ಮೇಲಣ ಮರ್ಕಟನಂತೆ ನಿಂದಲ್ಲಿ ನಿಲ್ಲಲಿಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲಿಯದೆನ್ನ ಮನವು ಕೂಡಲ ಸಂಗಮ ದೇವ. ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ, ಕೋಟ್ಯಾನುಕೋಟಿ ಜಪವನ್ನು ಮಾಡಿ ಕೋಟಲೆಗೊಳ್ಳಲದೇಕಯ್ಯ ಮನವೇ ಕೂಡಲ ಸಂಗಮ ದೇವ. ಸ್ನೇಹಿತರೆ, ಈ ದಿನದ ಬಸವೇಶ್ವರರ ಹುಟ್ಟುಹಬ್ಬದ ಪ್ರಯುಕ್ತ ಕೆಲವಾರು ಆಯ್ದ ವಚನಗಳನ್ನು ನಿಮಗಾಗಿ ಹಾಡಿರುವೆ. ನಮ್ಮ ವಚನ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇದರ ಅರ್ಥ ಸಹ ನಾನು ಹೇಳ್ಬೋದಿತ್ತು, ಆದರೆ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಹೇಳಿ ನಾನು ಅರ್ಥ ಹೇಳಲಿಲ್ಲ. ನಾನು ಹೇಳುವ ಪರಿಯಲ್ಲಿ ಸ್ಪಷ್ಟವಾಗಿ ಹೇಳಿದಿರೋದ್ರಿಂದ ನಿಮಗೆ ಅರ್ಥ ಆಗಬಹುದು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಓಂ ಬಸವಲಿಂಗಾಯ ನಮಃ. ಗುರು ಬಸವೇಶ್ವರರಿಗೆ ಶರಣು ಶರಣಾರ್ಥಿಗಳು. ಜೈ ಬಸವ.